गोड़ पर्यतम गोड़ा अत्रदिन स्मरेसे तेन विघ्ना प्रवश्यन्ति विघ्नन्ति च महाव्रताः नोट के कुड़ी का पद बेदेलू कुड़ीरबू नावेलू तले विघ्न विनाशकन पाद बड़ी कारण नमेल गमन विघ्ननाशकन पाद बड़ी नि मत ना कुछ नम कु विचार सदेश पद बड़े जगत नि धर्म मेले धर्म नि नम मेले बहुत आश्चर्य अन जगत नि धर्म मेले धर्म नि नम मेले अंत सामान्यवा हल्के दैत मित पर्मित दई अंत अनानास जगत् ना निबू धर्म मेले धर्म अलगाड़े स्थित निब कारण नावेलू बहुत आरामे ना आराम धर्म पालने नम मेले धर्म हेगे नि ना नम मेले धर्म नि ಬಹಳ ಸುಲಭದಲ್ಲಿ ಒಂದು ವ್ಯಾಖ್ಯಾನ ಕೊಡಬಹುದು ಧರ್ಮ ಅಂದ್ರೆ ಏನು ಅಂತ ನಿಮಗೆಲ್ಲರಿಗೂ ಗೊತ್ತಿದೆ ಒಬ್ಬ ವ್ಯಕ್ತಿಯ ಆತ್ಮೀಯನೋ ಅಪರಿಚಿತನೋ ಆಗಿದ್ದರೂ ನಾವು ಅವನನ್ನು ಕಂಡಾಗ ನಮಸ್ಕಾರ ಅಣ್ಣ ಎಂಚೋಲ್ಲ ಸಾಕು ಧರ್ಮಕ್ಕಷ್ಟೇ ಸಾಕು ಧರ್ಮದ ವ್ಯಾಖ್ಯಾನವನ್ನು ಮಾಡುವುದಕ್ಕೆ ಆ ಅಷ್ಟೇ ಸಾಕು ಆತ್ಮೀಯತೆ ಇಲ್ಲಿ ಪುಟಾಣಿಗಳು ಜಾಸ್ತಿ ಸೇರುವುದರಿಂದ ಒಂದು ಪುಟ್ಟ ವಿನಾಯಕನ ಕಥೆಯನ್ನು ಹೇಳ್ತಾ मत नान मुझे देवदगर ट्रेजरर कुबेर ट्रेजरर संपत्तू तोरस दुरहंकार दौड़ भोजन कूटवेलू बर कोटि अस्टेमूर कोटि देवते कार्यक्रम भागवहिसबेकु ಬೆಳಿಗ್ಗೆ 7:30 ಇಂದ ಪ್ರಾರಂಭವಾಗಿ ಸುಮಾರು ಸಂಜೆ 5 ಗಂಟೆಯವರೆಗೆ ಕಾರ್ಯಕ್ರಮ ಇದೆ ಏನೆಲ್ಲ ಮನರಂಜನೆ ಆಗಬೇಕು ಅದೆಲ್ಲವೂ ಇದೆ ಒಳಗೆ ಇದೆ ನನ್ನ ಎಲ್ಲ ಐಶ್ವರ್ಯವನ್ನು ಅವರು ಕಾಣಬೇಕು ನನ್ನ ಮೂಲಕವಾಗಿ ನಾನು ದೊಡ್ಡ ಪ್ರಜರ ವಿಶ್ವಾಸಸ್ಥ ನಂಬುಗಸ್ಥ ಅಂತ ಆಗಬೇಕು ಅಂತ ಅವನ ದುರಹಂಕಾರದ ಒಳಗೆ ಎಲ್ಲರೂ ಬಂದರು ನಿಮಗೆ ತಿಳಿದಿರಬಹುದಾದ ಹಾಗೆ ದೇವತೆಗಳಿಗೆ ಮಕ್ಕಳಿರುವುದು ಬಹಳ ಕೆಲವೇ ಮಂದಿಗೆ ದೇವತೆಗಳು ತುಂಬಾ ಜನರ ಹೆಸರು ನಿಮಗೆ ಗೊತ್ತಿರಬಹುದು ಆದರೆ ಅವರಿಗೆ ಮಕ್ಕಳಿರುವುದು ಕೆಲವೇ ಮಂದಿಗೆ ಅದರಲ್ಲಿ ನಮ್ಮ ಒಬ್ಬನ ಈಶ್ವರ ಕೆಲವು ತಾಯಂದಿರಿಗೆ ಬಹಳ ಒಂದು ಆಸಕ್ತಿ ಇಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಹೋಗುವಾಗ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು ಇನ್ನು ಕೆಲವರಿಗೆ ಉದಾಸೀನ ಯಾಕಂದ್ರೆ ಮಕ್ಕಳು ಸ್ವಲ್ಪ ತಂಟೆ ಮಾಡಿದರೆ ಆ ಸಭೆಗೆ ಅದು ಕಳಂಕ ಬರುತ್ತೆ ಅದರೆ ಪಾರ್ವತಿಗೆ ಆ ಹೆದರಿಕೆ ಇಲ್ಲ ನಮಗೆ ಏನು ಮಾಡಿದ್ರು ಚಂದವೇ ಅಂತ ಅವಳಿಗೆ ಯಾಕಂದ್ರೆ ಪ್ರತಿ ತಾಯಂದಿರಿಗೆ ಅದೊಂದು ಸ್ವಾಭಾವಿಕವಾದಂತಹ ಲಕ್ಷಣ ಪುಟ್ಟ ಗಣಪತಿಯನ್ನು ಕೈಯಲ್ಲಿ ಹಿಡ್ಕೊಂಡು ಬಂದಿದ್ದಾಳೆ ಎಲ್ಲರೂ ಬಹಳ ಗಂಭೀರವಾಗಿ ಕೂತು ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದಾರೆ ಅಲ್ಲಿ ರಂಭಾಂತರ ನರ್ತನ ಆಗ್ತದೆ ಇತ್ತ ಕಡೆಗೆ ದೇವಲೋಕದ ಏನೆಲ್ಲ ಪ್ರದರ್ಶನಕ್ಕಿರುವಂತಹ ವಸ್ತುಗಳಿದೆಯಲ್ಲ ಶೋಕೇಸ್ನಲ್ಲಿ ಇಡುವಂಥದ್ದು ಅದೆಲ್ಲ ಒಂದು ಕಡೆ ಪ್ರದರ್ಶನ ಆಗ್ತಾ ಇದೆ ಎಲ್ಲರೂ ಸೇರಿರುವಂತಹ ಸಭೆಯಲ್ಲಿ ಎಲ್ಲರೂ ಯಾವುದೋ ಒಂದು ಕಾರಣಕ್ಕೆ ಕಟ್ಟು ಕೂತ್ಕೊಂಡಿದ್ದಾರೆ ನಾವೆಲ್ಲರೂ ಕೂತ್ಕೊಂಡ ಹಾಗೆ ಆದರೆ ಮಕ್ಕಳು ಹಾಗೆ ಕೂತ್ಕೊಳ್ಳುವುದೇ ಇಲ್ಲ ಯಾವತ್ತಿದ್ದು ಅವರಿಗೆ ಆಸಕ್ತಿ ಇಲ್ಲದ ವಿಷಯ ಅಂತಂದ್ರೆ ಎದ್ದು ಎಲ್ಲ ಆಚೆಗೆ ಹೋಗಿ ಸುರುವಾಗಿ ಹಾಗೆ ನಮ್ಮ ಗಣಪತಿಯು ಎಲ್ಲ ಸುಂಡಿಲನ್ನು ಅಲ್ಲಾಡಿಸ್ಕೊಂಡು ಅಮ್ಮ ನಾನು ಹಚ್ಚಿಕೊಂಡು ಬರ್ತೇನೆ ಅಂತ ಹೊರಟ ಅವನು ತುಳು ಮಾತಾಡಿದ್ನ ಅಂತ ಕೇಳಿದ್ರು ನಿಮಗೆ ಅರ್ಥ ಆಗಲಿಲ್ಲ ದೇವರಿಗೆ ಯಾವ ಭಾಷೆಗೆ ದೇವರಿಗೆ ಯಾವ ಭಾಷೆಯೂ ಇಲ್ಲ ಯಾಕಂದ್ರೆ ನಾವು ಯಾವ ಭಾಷೆಯಲ್ಲಿ ಮಾತನಾಡ್ತೇವೋ ಅದನ್ನು ದೇವರಿಗೆ ನಾವು ಮಾತನಾಡ್ತೇವೆ ಹಾಗಾಗಿ ಬಾಲೆ ಗಣಪತಿ ಅಮ್ಮ ನಾನು ಹಚ್ಚಿಕೊಂಡು ಬರ್ತೇನೆ ಅಂತ ಹೊರಟ ಹೊರಟವನು ಸುಮ್ಮನೆ ಇರ್ತಾನ ಇದ್ದಲ್ಲೆಲ್ಲ ಸೊಂಡಿಲನ್ನು ತಾಗಿಸ್ತಾ ಕೈಯಲ್ಲಿ ಮುಟ್ಟುತ್ತಾ ಎಳೆಯುತ್ತಾ ತಿರುಗಿಸ್ತಾ ಹೊರಟ ಕೆಲವು ಸಲ ಕೆಲವರಿಗೂ ಅಷ್ಟು ಇಷ್ಟ ಆಗುವುದಿಲ್ಲ ಹಾಗೆ ಗಣಪತಿ ತಿರುಗಾಡ್ತಾ ತಿರುಗಾಡ್ತಾ ಅಡುಗೆ ಕೋಣೆಗೆ ಹೋದ ವಸ್ತು ಪ್ರದರ್ಶನದಲ್ಲಿ ಹೋದ ಮ್ಯಾಜಿಕ್ ಆಗುವಲ್ಲಿಗೆ ಹೋದ ಡ್ಯಾನ್ಸ್ ಆಗುವಲ್ಲಿಗೆ ಹೋದ ಅವರಿಗೆ ಆಸಕ್ತಿ ಆಗುವಂಥದ್ದು ಏನೂ ಇಲ್ಲ ಮಕ್ಕಳಿಗೆ ಆಸಕ್ತಿ ಆಗುವುದು ಏನರಲ್ಲಿ ಹೇಳಿ ಇನ್ನೊಂದರಲ್ಲಿ ಅಲ್ಲಿ ನೇತಾಡ್ತಿದ್ದಂತಹ ಬಾಳೆ ಮರೆ ಅಂತಂದು ನೋಡಿದ
ಅಲ್ಲಿ ಹತ್ತಿರ ನಿಂತಂತಹ ಒಬ್ಬ ಕುಬೇರ ಸೇವಕನಲ್ಲಿ ಕೇಳಿದ, ಎಷ್ಟು ಪರಮಗಳನ್ನ ಕುಬೇರನ ಸೇವಕನಿಗೆ ಹೇಳಲಿಕ್ಕೆ, ಕುಬೇರನ ಹತ್ರ ಹೇಳದೆ ಇದನ್ನು ತಿಳಿಯುವ ಹಾಗಿಲ್ಲ. ಅವನು ಮೆಲ್ಲ ಹೋಗಿ ಕುಬೇರನ ಹತ್ರ ಹೇಳಿದ, ಆ ಬಾಲೆ ಪರಂದು ಕೊಡ್ಬೇಡ, ಕೊರೆ ಕೊರೆ ಬಾಲೆ ಏರ್ಬೇಡ, ಅವನ ಬಂದು ಕೊಡಿ. ಅವನ ಧ್ವನಿಯನ್ನು ಗಣಪತಿ ಕೇಳಿಸಿಕೊಂಡ. ಒಮ್ಮೆ ಕಿವಿಯನ್ನು ಪಟ ಪಟ ಹೊಡೆದ, ಅರ್ಥ ಆಯ್ತು ಅವನಿಗೆ, ಅವನ ಧ್ವನಿಯಲ್ಲಿ ಪ್ರೀತಿ ಇಲ್ಲ, ಅವನ ಧ್ವನಿಯಲ್ಲಿ ದರ್ಪ ಇದೆ. ಆ ಬಾಲೆ ಏರ್ಬೋದು ಕೊಡಿ, ಇಂಕೆ ಏತ್ಬೋಡ ಅವು ಕಲ್ಪಾಗ ಮಗ. ಎರಡು ಬಾಳೆಹಣ್ಣು ತೆಗೆದುಕೊಟ್ಟ, ಅವನು ಕೈಗೆ ಬರುವುದಕ್ಕೆ ಮೊದಲೇ ಬಾಳೆಹಣ್ಣುಗಳು ಕಾಗಿದೆ. ಅಣ್ಣ ನನ್ನ ರಡ್ಡಿ ತರಲಿ, ಇವನಿಗೆ ಸ್ವಲ್ಪ ಧೈರ್ಯ, ರಡ್ಡು ಕೊರಲ ಅಂತ ಹೇಳಿದ್ದಾನಲ್ಲ, ಒಂದೆರಡು ತೆಗೆದ. ಅಣ್ಣ ನೋಡಣ್ಣ, ತೆಗೀತಾ ತೆಗೀತಾ, ಈ ಮಗುವಿನ ಪ್ರೀತಿಯ ಮಾತಿಗೆ ಸೋತ ಸೇವಕ ಧ್ವನಿಯನ್ನೆಲ್ಲವನ್ನೂ ತೆಗೆದುಕೊಟ್ಟ. ಅಣ್ಣ ನನ್ನ ಹೋಗಿ, ಅವನು ಹೋಗಿ ಕುಬೇರ ಅಂತ ಹೇಳಿದ, ಆ ಬರಂದ ಕೈಯಲ್ಲಿ ಹೋಗಿ ಅಂತ ತನಿಖೆ ಹಾಗಾಗಿ ಕೋಡು ಮಾಡಿ ಕೋಡು ಮಾಡ ಬಾಲಾಯ್ತ ಹೆಚ್ಚಿನ ರೀತಿ ಓ ಅಡುಗೆ ಮಾಡಿ ಆಡು ಕರ್ಕೊಂಡು ಹೋದ, ಅಡುಗೆ ಕೋಣೆಗೆ ಹೋದ, ಎರಡು ಲಾಡು ಕೊಟ್ಟ, ಮೂರು ಲಾಡು ಕೊಟ್ಟ, ಬಾಳೆಹಣ್ಣಿನ ಗೊನೆಯ ಹಾಗೆ ಲಾಡಿನ ಪಾತ್ರೆಯೂ ಖಾಲಿ ಆಯಿತು. ಅಣ್ಣ ಈಗ ನನ್ನ ಗುರು ಗಣಪತಿ ನಿರೀಕ್ಷಿಸುತ್ತಿದ್ದು ಬಾಳೆಹಣ್ಣನ್ನಲ್ಲ, ಲಾಡನ್ನು ಮುಗಿಸುವುದಕ್ಕಲ್ಲ, ಇನ್ನೇನನ್ನೂ ಮುಗಿಸುವುದಕ್ಕೆ ಗಣಪತಿ ನಿರೀಕ್ಷೆ ಮಾಡಿದ್ದಾನೆ. ಹೀಗೆ ಅಡುಗೆ ಕೋಣೆಯಲ್ಲಿದ್ದಂತಹ ಪಾತ್ರೆ ಪಗಡಿಗಳೆಲ್ಲವೂ ಖಾಲಿ ಆಗುತ್ತಾ ಮಗು ಸೊಂಡಿಲ ನಿತ್ಯ ಆರ್ಭಡಿಸ್ತಾ ಇದೆ. ಏಕೆ ನನ್ನ ಕೊಡಲ, ಏಕೆ ನನ್ನ ಹೋಗಲ್ಲ. ಸೇವಕರು ಕಂಗಾಲಾದರು, ಅಡುಗೆಯವರು ದಿಗ್ಭ್ರಮೆಗೊಂಡರು, ಕುಬೇರ ಹತ್ರ ಓಡಿದರು. ಅಲ್ಲಿ ಕಾರ್ಯಕ್ರಮ ನಡೆಯುವಲ್ಲಿ ದಿಗಿಲು ಶುರುವಾಯಿತು, ಏನೋ ಗಲಾಟೆ ಆಗ್ತಾ ಉಂಟು. ಕುಬೇರನೇ ಎದ್ದು ಬಂದ, ಹೆಚ್ಚಿನ ಗಲಾಟೆ ಉಂಟ, ಬಾಳೆ ಏತುಕೊಂಡು ಯಾವ ಕಣ್ಕೊಂಡ ಹೆಚ್ಚಿ ಬಾಳೆ ಮಾಡ ಕೊರು ಕೊಬ್ಬರಿಗೆ ಬೈಬಾದಿದ್ದೀಯ ಈ ಜನಕ್ಕೆ ಕೊರು ಕೊಟ್ಟಿ ಕಾಲ ಅಂತ ಇಚ್ಚಣ್ಣ ಕೊಬ್ಬರಿಗೆ ಹೋಯಿದ್ದು ಕೊಬ್ಬರಿಗೆದ ಮುಗಿಲಿ. ಕುಬೇರನಿಗೆ ಒಮ್ಮೆ ಚುಪ್ಪ ಆಯ್ತು, ಕೊಬ್ಬರಿಗೆದ ಮುಗಿಲಿ. ಒಂದು ಬಾಳೆ ಉಂಟು, ಬಾಳೆ ಅಲ್ಲೇ ಅಪ್ಪ ಹೊಂತಿದ್ರಿ, ಬಾಳೆ ಅಂದಾದ್ರೂ ಸೊಂಟೆಯಲ್ಲಿ ಮಿಕ್ಕಿದೆ ಕಾಯ್ದು ನಾಲ್ಕು ಬುದ್ಧುಂಟು. ನಾನು ಇತ್ತೇನೆ ನಾನು ಬೇಪಾದ ಹಾಡಿ ಇಜ್ಜಿ ಬೇಪಾದ ಮುಗಿಲಿ, ಯಾಕಂದ್ರೆ ರೂಪಾಯಿ ಬೇಪಾದ ಮಾಡೋದಿಲ್ಲ. ಮಗು ನೇರವಾಗಿ ಧನಿ ಹತ್ರ ಬಂತು. ಧನಿ ಅಂದ್ರೆ ಶಬ್ದ ಅಂತ ಅರ್ಥದಲ್ಲಿ ಹೇಳಿದೆ ನಾನು. ಯಾರ ಧ್ವನಿ ಬಂತೋ ಅಲ್ಲಿಗೆ ಬಂತು ಅವನ ಸರಗನ್ನು, ಅಂದ್ರೆ ಅವನ ಶಾಲನ್ನು ಹಿಡಿದು ಇಳಿಯಿತು. ಕೂರು ಇಳಿದು ಬಡ ಅವನು ಕೂರು ನಾನು ನಾನು ದಾವಣಜ್ಜಿ ಏನು ಬಂಡೆ ದಾವಣಜ್ಜಿ ಅಂತ ಬಾಡಿ ಉಂಟು ನಿನ್ನ ಕೂರು. ಕುಬೇರ ಕಂಗಾಲಾದ, ನೇರವಾಗಿ ಪಾರ್ವತಿಯ ಬಳಿಗೆ ಓಡಿದ. ಅಪ್ಪ ಅಪ್ಪ ಇದನ್ನ ಬಾಳೆ ಗಲಾಟೆ ಅನ್ಕೊಂಡೆ, ಇಜ್ಜಪ್ಪ ಎಲ್ಲ ಬಾಳೆ ಓದ ಗಲಾಟೆ ಅಂತ ಹತ್ತಿಜ್ಜಿ ಆಯ್ ಪಾಪ ಕೊಬ್ಬದಕ್ಕೆ ಇಜ್ಜಿ ಪೂರ ಮುಗಿಲಿ, ಎಲ್ಲ ಸಂಪತ್ತು ಪೂರ ಮುಗಿಲಿ. ಇಷ್ಟು ಹೇಳುವಾಗ ಕುಬೇರನ ಕಣ್ಣಿನ ಒಂದು ಬದಿಯಲ್ಲಿ ನೀರಿಳಿತ ಅವನು. ಗಣಪತಿ ಬೊಬ್ಬೆ ಹಾಕ್ತಾ ಇದ್ದಾನೆ, ಕೊಡು ಕೊಡು ಕೊಡು. ಅವನಿಗೆ ಬೇಕಾದದ್ದು ಸಿಗಲಿಲ್ಲ, ಅವನಿಗೆ ಬೇಕಾದದ್ದು ಇವನು ಕೊಡಲಿಲ್ಲ. ಇವನು ಕೊಟ್ಟದ್ದು ಬೇರೆ, ಸಾಮಾನ್ಯ ನಾವು ನೀವು ತಿನ್ನುವಂಥದ್ದನ್ನು ಕೊಟ್ಟಿದ್ದಾನೆ, ಆದರೆ ಅವನು ನಿರೀಕ್ಷೆ ಮಾಡಿದ್ದು ಬೇರೆ. ಕಂಗೆಟ್ಟು ಓಡುವುದಕ್ಕೆ ಶುರು ಮಾಡಿದ ಕುಬೇರ ಆಚೆ ಈಚೆ. ಬಾಲಕ ಗಣಪತಿ ಸೊಂಡಿಲನ್ನು ಮೇಲಕ್ಕೆ ಅವನ ಹಿಂದಿನಿಂದ ಓಡಿಸುವುದಕ್ಕೆ ಶುರು ಮಾಡಿದ. ಕಂಗಾಲಾದಂತಹ ಕುಬೇರ ಜೀವನ ಪಾರ್ವತಿಯ ಬಾಲಬುಡದಲ್ಲಿ ಬಿದ್ದು ಒಬ್ಬೆ ಹಾಕಿದ. ದಾನೆ ಹೇಳ್ಕೊಡಿ ಗೊತ್ತಾಪುಚ್ಚಿ, ದಾನೆ ಹೇಳ್ಕೊಡಿ ಸ್ವಾಮಿ, ಇವನು ಗೊತ್ತಿಚ್ಚು ನಿನ್ನೆ ಕೇಳಿದ್ರೆ ಏನು ಕೇಳಿ ಮಾತಾಡ್ತದ ಎಂಗ್ಲಿ ಬಂದಿ ಅವನ ಕೆಲಸ ನಿನ್ನತ್ತ. ಅಷ್ಟೊತ್ತಿಗೆ ನಾರದರು ಒಂದು ಬದಿಯಿಂದ ನಗುತ್ತಾ ಬಂದು, ಕುಬೇರ ದಾಯಿತ ಮಾಡ್ಕೊಡಿ ಸ್ವಾಮಿ, ಅನು ಸೋತೆ ಸೋತಾನೆ ಸತ್ಯರೋ ಸೋತಾನೆ ಅಂದು ಸ್ವಾಮಿ ಸೋತೆ ಅಪ್ಪಗಣ ದಾರವನ್ನು ಕೊಡಿಸಿ. ಓ ನಿನ್ನ ನಂದನ ಮತ್ತೆ ಬರಿತು ನಾನು ಕಲಿಕದ ಪಂಕ್ತಿ ಉಂಟತ್ತ ಅದೊಂದು ಏನ ಬಾಲದ ಬಾಯಿಗೆ ನೀರು ಉದೋಗ ಅಡ್ಡ ಬರಲ್ಲ ಆತಿ ಯಾವ ಸರಿ ಅಷ್ಟನ್ನೇ ಮಾಡಿದ. ನಾಲ್ಕು ಗರಿಕೆ ಹುಲ್ಲನ್ನು ತಗೊಂಡು ಬಂದು ಎಷ್ಟು ಅಂತ ಗೊತ್ತಿಲ್ಲ ಹಿಡಿದು ಹಿಡ್ಕೊಂಡು ಬಂದ, ಮಗುವಿನ ಬಾಯಿಗೆ ಇಟ್ಟ, ಎರಡೂ ಕೈಗಳಿಂದ ಮಗುವನ್ನು ಅಪ್ಪು ಹಿಡಿದುಕೊಂಡು ಹೋಗಿ ಬರುತ್ತಿದ್ದ. ಹೂಗಿದ ಅತ್ತ ಕಣ್ಣೀರೆಲ್ಲವೂ ಗಣಪತಿಯ ಪಾದದ ಮೇಲೆ ಬಿತ್ತು. ಕಲ್ ಖುಷಿ ಅಂತ ಬರೇ ಬಂದಿದ್ದೀವ್ಯ ಅಂತ ಕಿವಿಯನ್ನು ಅಲ್ಲಾಡಿಸಿ ತಲೆಯನ್ನು ಅಲ್ಲಾಡಿಸಿ ಸೊಂಡಿಲಲ್ಲಿ ಕುಬೇರನ ತಲೆಯನ್ನು ಮುಟ್ಟಿದಾಗ ಕುಬೇರನಿಗೆ ಆತ್ಮಾನಂದ ಆಯಿತು. ನಾನು ಇದನ್ನು ಯಾಕೆ ಆಗಲೇ ಕೊಟ್ಟಿಲ್ಲ, ಇವನಿಗೆ ಬೇಕಾದದ್ದು ಏನು, ಬರೀ ಒಂದು ಆತ್ಮೀಯವಾದಂತಹ ಅಪ್ಪುಗೆ ಮಾತ್ರ, ನನ್ನ ಬಾಳೆಹಣ್ಣಿನ ಗೊನೆ ಅಲ್ಲ, ನನ್ನ ಪಾತ್ರೆಗೆ ಬಿದ್ದ ಲಾಡಲ್ಲ, ನನ್ನ ಕೊಪ್ಪರಿಗೆ ಇದ್ದ ಅನ್ನ ಅಲ್ಲ, ಈ ಮಗುವಿಗೆ ಬೇಕಾದದ್ದು ನನ್ನ ಪ್ರೀತಿಯ ಅಪ್ಪುಗೆ ಮಾತ್ರ ಇಷ್ಟೇ. ಗಣಪತಿ ನಮ್ಮಿಂದ ನಿರೀಕ್ಷೆ ಮಾಡುವುದಕ್ಕಾಗಿ ಒಂದು ಹಿಡಿ ಮಣ್ಣನ್ನು ಹಿಡ್ಕೊಂಡು ಬಂದು ಅದಕ್ಕೆ ಕಿವಿಯನ್ನೋ ಕಣ್ಣನ್ನೋ ಕಾಲನ್ನೋ
ರೂಪಿಸಿ ಅದರ ಮುಂದೆ ಎರಡು ಬಾಳೆಹಣ್ಣು ಇಟ್ಟು ದೇವರೇ ನೀರೆ ಸಾಕು ಸಾಕು ಅಷ್ಟು ಸಾಕಾಗ್ತದೆ ಧರ್ಮ ನೀತಿರುವುದರಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ನಮ್ಮ ಹತ್ರ ಇರುವುದು ಅಷ್ಟೇ ನಮ್ಮ ಮನೆಗೆ ಬಂದವರನ್ನು ನಮ್ಮ ಮನೆಯಲ್ಲಿ ಅವನಿಗೆ ಹೊಟ್ಟೆ ತುಂಬಿಸುವಷ್ಟು ಉಂಟೋ ಇಲ್ಲವೋ ಗೊತ್ತಿಲ್ಲ ಅವನು ನಿರೀಕ್ಷೆ ಮಾಡಿ ಬರ್ತಾನೋ ಬೇರೆ ಪ್ರಶ್ನೆ ಆದರೆ ಅವನು ನಮ್ಮ ಮನೆ ಹತ್ರಕ್ಕೆ ಬಂದಾಗ ಬಲೆಯಣ್ಣ ಎರಡು ಕೈಗಳನ್ನು ಮುಗಿದು ತಲೆಯನ್ನು ಬಾಗಿಸಿ ಪ್ರೀತಿಯಿಂದ ಬಲೆಯಣ್ಣ ಬಲೆ ಅಕ್ಕ ಎಂಚಲ್ಲರೆ ಅವನಿಗೆ ಹೊಟ್ಟೆ ತುಂಬುತ್ತದೆ ನೀವು ಅಷ್ಟೇ ಮಾಡಿ ನೀವು ಅಷ್ಟೇ ನಿರೀಕ್ಷಿಸಿ ಕೂಡ ನಾವು ಇನ್ನೊಬ್ಬರ ಮನೆಗೆ ಹೋದಾಗ ನಿರೀಕ್ಷಿಸುವುದು ಅಷ್ಟನ್ನೇ ಮನೆ ಇವತ್ತಿಗೆ ಹೇಳ್ತೀರಿ ನಿಮ್ಮ ಮನೆ ಯಜಮಾನ ನಿಮ್ಮನ್ನು ಮಾತನಾಡಿಸಲಿಲ್ಲ ಯಜಮಾನಿ ನಿಮ್ಮ ಮುಖ ನೋಡಲಿಲ್ಲ ಮಕ್ಕಳು ನಿಮ್ಮನ್ನು ಮಾತಾಡಿಸಲಿಲ್ಲ ಪಾಡಿ ಬೇಕಾ ನಿಮಗೆ ಆ ಊಟ ನೀವು ಮಾಡ್ತೀರಾ ಊಟವನ್ನು ಬೇಡ ನಾನು ಊಟಕ್ಕೆ ಗತಿ ಇಲ್ಲದೆ ಬಂದರಲ್ಲಪ್ಪ ಎಲ್ಲ ಇಲ್ಲ ಮನಸ್ಸೊಂದು ಏನ್ ಮಾಡ್ಕೊಂಡ್ವೆ ನಿಮ್ಮ ದರಿ ತಪ್ಪಿ ಏನ್ ಮನಸ್ಸು ಮಾಡ್ಕೊಳ್ಳಿ ಅಷ್ಟೇ ಅದೇ ಪ್ರೀತಿಯಿಂದ ಅವನು ವಿಶೇಷ ನಾಲೆಜ್ಜಿ ಅಜ್ಜಿ ಸಾರ್ವನ ಫಲ ಮಾತ್ರ ಸಾಕು ಧರ್ಮ ನಿಂತಿರುವುದರಲ್ಲಿ ಧರ್ಮ ಡಂಭಾಚಾರದಲ್ಲಿ ನಿಂತಿಲ್ಲ ಐಶ್ವರ್ಯದಲ್ಲಿ ನಿಂತಿಲ್ಲ ಜ್ಞಾನದ ಮೇಲೂ ನಿಂತಿಲ್ಲ ಎಷ್ಟೋ ಮಂದಿ ಹೇಳ್ತಾರೆ ಬುದ್ಧಿ ಬುದ್ಧಿವಂತರ ಮೇಲೆ ಧರ್ಮ ನಿಂತಿದೆ ಇಲ್ಲವೇ ಇಲ್ಲ ಒಬ್ಬ ಅನಕ್ಷರಸ್ಥನ ಮೇಲೆ ಒಬ್ಬ ಏನೂ ಗೊತ್ತಿಲ್ಲ ಬರೇ ದೊಡ್ಡ ವ್ಯಕ್ತಿಯನ್ನು ಕಂಡಾಗ ಎರಡು ಕೈಗಳನ್ನು ಮುಗಿದು ಕಣ್ಣಲ್ಲಿ ನೀರು ಸುರಿಸಿದ್ರೆ ಆತ್ಮಾನಂದಗೊಂಡ್ರೆ ಅಷ್ಟರಲ್ಲಿ ಬಂದವರು ತೃಪ್ತನಾಗ್ತಾನೆ ಯಾವತ್ತಿಗೂ ಅಷ್ಟೇ ನಮ್ಮ ಧರ್ಮ ಅದನ್ನು ಸಾರುತ್ತದೆ ಇನ್ನೊಂದು ನಂಬಿಕೆ ಧರ್ಮ ಒಂದು ಕಡೆ ನಂಬಿಕೆ ಒಂದು ಕಡೆ ಆಧಾರ ಸ್ತಂಭಗಳು ನಾಲ್ಕು ಇದೆರಡು ನಂಬಿಕೆ ಏನಪ್ಪ ಒಂದು ದೇವಸ್ಥಾನದ ದೇವರಿಗೆ ಬಹಳ ಕಾರಣಿಕೆ ಇದ್ದಂತೆ ಮೇ ಕಳೆದು ಜೂನ್ ಹತ್ತಾಂಡು ಬಸ್ಸ ಬರ್ಪೂಜಿ ಹೌ ನಮ್ಮ ಊರದ ದೇವರಿಗೆ ತನ್ನ ಬೇಜಾರಕ್ಕು ಒಂದು ಗೊಂಡಾಭಿಷೇಕ ಮಲ್ಪುಗ ಮಾತೆಲ್ಲ ಸೇರಿದ್ರೆ ಬಸ್ಸ ಬರ್ಕೊಂಡು ಕಾಲ ಎಷ್ಟೋ ಕಾಲದಿಂದ ಮಳೆ ಬರದೇ ಇದ್ರೆ ಆ ದೇವರಿಗೆ ಬಂಡಾಭಿಷೇಕ ಮಾಡಿದ್ರೆ ಮಳೆ ಬರ್ತದೆ ಅಂತ ಹಿರಿಯರಿಂದ ಬಂದ ನಂಬಿಕೆ ನಾವು ಅದನ್ನು ಅನುಷ್ಠಾನ ಮಾಡೋಣ ಅದು ಪೂಜೆದಾರ್ಥಕ್ಕೆ ಏನು ಯಾಪನ ಹೆಚ್ಚ ದಿನ ಉಂಟು ಸೋಮವಾರದ ನಿಮ್ಮ ಊರಿ ಪ್ರಚಾರ ಆಯ್ತು ಸೋಮವಾರದ ಬಂಡಾಭಿಷೇಕ ನಮ್ಮ ದೇವರಿಗೆ ಮತ್ತೆಲ್ಲ ಬರೋಣ ಎಲ್ಲರಿಗೂ ನಂಬಿಕೆ ಇದೆ ಬಂಡಾಭಿಷೇಕ ಆದ ಕ್ಷಣದಲ್ಲಿ ಮಂಗಳಾರತಿ ಆಗುವ ಹೊತ್ತಿಗೆ ನಾನು ಮನೆಯಂಡ ಬಸ್ಸ ಬರ್ಕೊಂಡು ದೂಪು ಏನು ಅಜ್ಜರು ಬಂದಿದ್ದೇವೆ ಸರಿ ಎಲ್ಲರೂ ಒಂದೊಂದು ಬೊಂಡ ಇಟ್ಕೊಂಡು ಎರಡೆರಡು ಬೊಂಡ ಇಟ್ಕೊಂಡು ಬಂದರು ಜನ ಸೇರಿದ್ದಾರೆ ಕಮಿಟಿಯವರು ಸೇರಿದ್ದಾರೆ ಊರಿನವರು ಸೇರಿದ್ದಾರೆ ಪೂಜೆಯವರು ಆಗ ಹೊರಗೆ ಬಂದು ನೋಡ್ತಾರೆ ಹನ್ನೆರಡು ಗಂಟೆಗೆ ಬಂಡಾಭಿಷೇಕ ಅಂತ ಪ್ಲಾನ್ ಆಗಿದೆ ಹನ್ನೆರಡು ಕಾಲ ಅದು ಬಂಡಾಭಿಷೇಕಕ್ಕೆ ಬಿಟ್ಟರು ಚಂಡಿ ವಸ್ತ್ರ ಮಾಡುವುದು ಅಥವಾ ಸ್ನಾನ ಮಾಡಿ ಬರುವುದು ಕಾಣುವುದಿಲ್ಲ ಆಗಾಗ ಬರ್ತಾರೆ ಒಮ್ಮೆ ಹೊರಗೆ ಈಗ ನೋಡ್ತಾರೆ ಹೋಗ್ತಾರೆ ಎಲ್ಲರಿಗೂ ಶುರುವಾಯಿತು ಕಾತರ ಸುದಾಯ್ತಾ ಭಟ್ರು ಏನೇನು ಕಾಪಿ ಕಮಿಟಿಯವರು ಕೇಳಿದರು ಉದಾಹರಣೆ ಭಟ್ರೆ ಕೇನು ನಂದು ಕೇಳಿದ ಒಂದೆರಡು ಗಂಟೆ ಮಾಡ್ತೀನಿ ಮಾತೆಲ್ಲ ಬರ್ತೀರಿ ಕೊಂಡು ಕೊಡ್ತು ಕೆಸರು ಇರ್ತೇನೆ ಆಯ್ತು ಸಂಗತಿ ಭಟ್ರನ್ನ ಒಬ್ಬರು ಹೋದ್ರು ಸಜ್ಜನ ಒಬ್ಬ ಹೇಗಿರು ಹೋದ್ರು ಸ್ವಾಮಿ ದಾದ ಕಾಪುವರೆ ಏನೇನು ಕಾಪುವರೆ ಸಾಲಜ್ಜಿ ಗೊಂಡಾಭಿಷೇಕ ಮಣ್ಕುಣ್ಣ ಮಣ್ಕುಣ್ಣ ಅಂದ್ಕೊಂಡು ಪದರಾಡು ಗಂಟೆ ಬರ್ತು ಇರ್ತೇನೆ ಇಲ್ಲ ಆಯ್ತಾ ಬರ್ತು ಕಡ್ರಿ ಅಂಜತ್ತು ಮಣ್ಕುಣ್ಣ ಹಾಕೊಂಡ ಮಣ್ಕುಣ್ಣ ಮಣ್ಕುಣೆ ಅದನ್ನು ಹಂಚ ಒಂದು ಕೇಕ್ ಮೂರ್ತಿ ಇರಬೇಕು ಅದನ್ನು ಹಂಚ ಹಂಚ ಮಾತಾಡುವ ಅದು ದಾದಾಜಿ ಮಾತೆಲ್ಲ ಬೊಂಡ ಬಂದು ಬರ್ತಾರೆ ನಮ್ಮ ದೇವರ ತಾರೀಕ ಬೈಸಿದಾಗ ವರ್ಷ ಬಂದು ಮಾತ್ರ ಎಲ್ಲ ಗೊತ್ತಿದ್ದು ಮಂಗಳಾರತಿ ಅಂದ್ರೆ ವರ್ಷ ಬಂದು ಮಾತ್ರ ಗೊತ್ತಿದ್ದು ನಮ್ಮ ಇಲ್ಲದೆ ಕೊಡ್ಚ ಏರಾಣ್ಣ ನೀವು ಕೊಡೆ ಕೊಡುತ್ತೀರ ಅಂತ ನಾನು ಇದು ಜನಕ್ಕೆ ನಂಬಿಕೆ ಉಂಟು ನನ್ನ ಅಜ್ಜಿರು ಏನು ಅಮ್ಮಿರು ಏನ ಐದು ನಾಲ್ಕು ವರ್ಷ ಬರ್ಕೊಂಡು ನಂಬಿಕೆ ಉಂಟು ಕೊಡೆ ಎಲ್ಲ ಬಂದೀರಿ ಬೊಂಡ ಬಂದು ದಾಯ ಗೊಂಡಾಗ್ಸಿಕ ದೇವರಿಗೆಲ್ಲ ಬಂಡಾಭಿಷೇಕ ನಂಬಿಕೆ ಇದೆಯಾ ಡಾಕ್ಟರ್ ಮದ್ದು ಕೊಡ್ತಾರೆ ಮದ್ದು ಹಿಡ್ಕೊಂಡು ಬರುವಾಗ ದಾರಿಯಲ್ಲಿ ಮಗ ಕೇಳ್ತಾನೆ ಬನ್ನಿ ಮುಂಚೆ ಬಯ ಡಾಕ್ಟರ್ ದಾರಿ ಸೋಮವಾರ ಬರ್ದೆ ಆರು ಪೇಜ್ ಹೆಚ್ಚಿ ಬರ್ದು ಅಷ್ಟು ಹೇಳಿದ್ರೆ ಸಾಕು ನಿಮ್ಮ ಅರ್ಧ ಮದ್ದಿನ ಗುಣ ಹೋಯ್ತು ಇಲ್ಲ ಯಾರೊಬ್ಬ ಸಿಕ್ಕಿದ ಅವ್ರಪ್ಪ ಮಾಡ್ದೆ ಡಾಕ್ಟರ್ ಭಾರಿ ಭಾರಿ ಪುದರತ್ತ ಮರ ಹೊರಗೆ ಎಲ್ಲ ಜೋಗ್ಲಿ ಕೂಡ ಆರಾಮಿ ಮಾಡ ಒಂದೇ ಮಾಡ್ತಿ ಒಂದಿ ಸತ್ತಿ ಒಂದೇ ದಿನಟ್ಟು ಡೋಸು ಗುಣ ಹಾಕೊಂಡ ನನಗೂ ಧೈರ್ಯ ಬಂತು ನಂಬಿಕೆ ಬಂತು ನಂಬಿಕೆಗೆ ಬೇಕಾದದ್ದು ಆಧಾರ ಆಧಾರಕ್ಕೆ ಬೇಕಾದದ್ದು ಭಕ್ತಿ ಶ್ರದ್ಧೆ ಭಗವಂತನ ಬಗ್ಗೆ ನಂಬಿಕೆ ಈ ನಂಬಿಕೆಯಿಂದಾಗಿ ಧರ್ಮ ಈ ಅಂತರದಲ್ಲಿ ಯೋಚನೆ ಮಾಡುತ್ತಾ ಬಂದರೆ ಭಗವಂತ ಹೇಳಿದ ಅಷ್ಟೇ
ನೀನೇನು ಕೊಡಬೇಕು ನನಗೆ, ನನ್ನನ್ನು ಸಂಪ್ರೀತಿಗೊಳಿಸಲಿಕ್ಕೆ? ದೇವರು ಕೇಳಿದಷ್ಟೇ, ಯತ್ ಕರೋಷಿ ಏನು ಮಾಡ್ತೀ, ಯದಶ್ನಾಸಿ ಏನು ಊಟ ಮಾಡ್ತೀ, ಯಜ್ಜುಯೋಹೋಷಿ ದದಾಸಿಯತ್ ಏನು ಯಾರಿಗಾದರೂ ಕೊಡ್ತಿ. ಅಂದ್ರೆ ದೇವರು ಕೇಳೋದು, ನೀನೇನು ಮಾಡ್ತಿ, ನೀ ಏನು ತಿಂತಿ, ನೀನು ಯಾರಿಗಾದ್ರೂ ಏನಾದ್ರು ಕೊಡ್ತಿ, ಅದು ನಿನ್ನದು ಅಂತ ಹೇಳು. ತತ್ಪುರುಷ್ವ ಮದರ್ಪಣಂ, ನನಗೆ ಅರ್ಪಣೆ ಮಾಡು, ನಾನಿದ್ದೇನೆ. ಭಗವದ್ಗೀತೆಯ ಪೂರ್ತಿ ಹೇಳಿದ್ದು ಕೃಷ್ಣ ಅಷ್ಟೇ, ನೀನು ಕೆಲಸ ಮಾತ್ರ ಮಾಡಲಿಕ್ಕೆ, ಮಾಡಿಸುವ ನಾನಲ್ವಣ್ಣ, ನಾನು ಮಾಡಿಸುವವನಿರುವಾಗ ನೀನು ಯಾಕೆ ಯೋಚನೆ ಮಾಡ್ತೀನಿ, ಒಳ್ಳೆಯದಾಗಿ ಕೆಟ್ಟದಾಗಿ ನಾನಲ್ವ ಮಾಡಿಸುವ. ಹಾಗಾಗಿ ಮಾಡಿಸುವ ಇಲ್ಲಿ ಯಾವಾಗ ಒಳ್ಳೆಯದಾದಾಗ ಯಾನ್ ಮಾಡ್ತೀವಿ, ಅವ್ ಯಾನ್ ಕಟ್ಟಾಯ್ತು ಮತ್ತೆ ಯಾನ್ ಇಲ್ಲಿ ಎಣ್ಣ ಇದು ಕೂಡ ಯಾನ್ ಎದೋ ವರ್ಷ ಕುಕ್ಕ ಯಾನ್ ಬಂಗ ಆಗ್ತದೆ ಅವು ಇಲ್ಲಿ ನನ್ನ ಅವು ಮತ್ತೆ ಸೇರಿದ ಹಾ ಮತ್ತೆ ಮಾತು ಸೇರಿರಿ ಯಾಣ್ ಪಂಡೆ ಮಾತು ಹಾಳು ಮಾಡ್ತೀರ ನೋಡಿ ಹಾಳು ಮಾಡ್ತೀರಿ ಯಾನ್ ಪಂಡೆ ಹಾಳು ಅಂತ ಹಾಳು ಮಾಡ್ತೀರ ನೀವು ಎಡೆ ಮಾಡ್ತಿ ಯಾನ್ ಭಗವಂತ ಹೇಳೋದಷ್ಟು ಎಲ್ಲದಕ್ಕೂ ನಾನು ಹೇಳ್ತೀಯ ನೀನೇ ನಿನ್ನಾಗೆ ನಾನಿದ್ದೀನಿ ಇಲ್ಲ ಎಲ್ಲದಕ್ಕೂ ಅವನಿಂದ ಹೇಳ್ತೀಯ ಕೃಷ್ಣ ಅರ್ಪಣ ದೇವರೇ ಈ ರೀತಿ. ಹಾಗಾಗಿ ಭಗವಂತನ ಬಗ್ಗೆ ನಂಬಿಕೆಯೇ ಧರ್ಮದ ಮೂಲ. ಇನ್ನೊಂದು ಧರ್ಮ ಏನು ಹೇಳ್ತದೆ, ಧರ್ಮ ಏನು ಹೇಳ್ತದೆ? ಯಕ್ಷರಾಜ ಧರ್ಮರಾಯನಿಗೆ ಒಂದು ಪ್ರಶ್ನೆ ಕೇಳಿದೆ, ನಮಗೆ ಧರ್ಮ ಅಂದ್ರೆ ಏನು, ಧರ್ಮ ಅಂದ್ರೆ ಯಾಕೆ, ಧಾರಣೆ ಮಾಡುವುದಕ್ಕೆ ಧರ್ಮ, ಧರ್ಮ ಇದು ಧಾರಣೆ ಮಾಡಲಿಕ್ಕೆ ಆಚರಿಸಲಿಕ್ಕೆ ಹೇಳಲಿಕ್ಕಲ್ಲ. ನನಗೆ ಹೇಳಲಿಕ್ಕೆ ಗೊತ್ತಿದೆಯಾ, ನಾನು ಆಚರಿಸಿದ್ದನ್ನು ನೀವು ನೋಡಬೇಕು. ನಾನು ಬರೀ ಹೇಳುತ್ತೇನೆ, ನಾನು ಆಚರಿಸುವುದಿಲ್ಲವೋ ಅದನ್ನು ಯಾವತ್ತಿಗೂ ಆಚರಿಸಬೇಕು. ಒಂದು ಸೂಕ್ಷ್ಮ ಇದೆ, ರಾಮ ನಡೆದಂತೆ ನಡೆ, ಕೃಷ್ಣ ಹೇಳಿದಂತೆ ನಡೆ. ಕಾಲ ಬದಲಿದೆ ಗೊತ್ತಿದೆ ನಿಮಗೆ, ಒಂದು ದ್ವಾಪರ ಯುಗ, ಒಂದು ತ್ರೇತಾಯುಗ. ರಾಮ ತಾನು ನಡೆದು ತೋರಿಸಿದ, ಹಾಗೆಂತ ಎಲ್ಲವನ್ನೂ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಸಲ ನಾವು ವಿಚಾರಿಸಬೇಕು, ಶಂಕರಾಚಾರ್ಯರು ಒಂದು ಸಣ್ಣ ಘಟನೆ ಇದು, ಶಂಕರಾಚಾರ್ಯರು ತನ್ನ ಶಿಷ್ಯ ಸಮೂಹದಲ್ಲಿ ಹೋಗ್ತಾ ಇದ್ರಂತೆ. ಹೋಗುವಾಗ ನದಿ ದಾಟುವಂತಹ ಒಂದು ಪ್ರಸಂಗದಲ್ಲಿ ಅವರ ಶಿಷ್ಯರು ಅವರ ಜೊತೆಯಲ್ಲಿದ್ದಾಗ ಒಂದು ಚಂದದ ಹುಡುಗಿ ದಾರಿಯಲ್ಲಿ ಸಿಕ್ಕಿದ್ಲಂತೆ. ಅವರು ದಾಟುವುದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ಆಚಾರ್ಯರು ಕೇಳಿದ್ರಂತೆ, ಏನಮ್ಮ ದಾಟಬೇಕು ನನಗೆ? ಹೌದು ಸ್ವಾಮಿ, ನನಗೆ ಈಜು ಬರುವುದಿಲ್ಲ, ಇಲ್ಲಿ ದೋಣಿ ಅವನಿಲ್ಲ, ನನಗೆ ದಾಟಬೇಕಾಗಿಲ್ಲ. ಬಾಮ್ಮ ನೀನು ನನ್ನ ಹೆಗಲ ಮೇಲೆ ಕೂತ್ಕೋ. ಅವರು ಈಜಿದ್ರು, ಆ ಹುಡುಗಿ ಅವರ ಹೆಗಲ ಮೇಲೆ ಕೂತ್ಲು, ದೋಣಿ ಇರಲಿಲ್ಲ, ನದಿಯನ್ನು ದಾಟಿ ಆಚೆ ಹೋದ್ರು, ಹೆಗಲಿಂದ ಅವಳನ್ನು ಇಳಿಸಿ ಅವಳನ್ನು ಕಳಿಸಿದ್ರು. ಅವಳು ನಮಸ್ಕಾರ ಸ್ವಾಮಿ ನಾನು ಬರ್ತೇನೆ ಅಂತ ಹೊರಟು. ಶಿಷ್ಯರಲ್ಲಿ ಒಬ್ಬರಿಗೆ ಸಂಶಯ, ಛ ಶಂಕರಾಚಾರ್ಯರು ಎತ್ತಲ್ಲ ಗುರುಕುಳು, ಇಂಚೆ ಮಲ್ಕರಲ್ಲಿ ಒಂದು ಪೊಣ್ಣನ್ನು ಕುಗಿಳಿದ್ವಿ ಒಂದು ಛ ಸುಮಾರು ಹೊತ್ತು ಇದನ್ನು ಯೋಚಿಸ್ತಾ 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 ಸಾಗಿದ ಸಾಗಿದ ಸಾಗಿದ. ಬಹಳ ದೂರ ಹೋಗುವಾಗ ಶಂಕರಾಚಾರ್ಯ ಅನಿಸಿತು, ಒಬ್ಬ ಶಿಷ್ಯರಿಗೆ ಏನೋ ಮನೋವ್ಯಾಧಿ ಶುರುವಾಗಿದೆ, ಒಬ್ಬ ಶಿಷ್ಯರ ಮಂಡೆಯಲ್ಲಿ ಏನೋ ಬೇರೆ ಹುಳ ಬಿದ್ದಿದೆ. ಹೇ ಏನು ಮಾರೆ, ಏನಾಯ್ತು, ಏನಿಲ್ಲ ಸ್ವಾಮಿ, ಎಂಥ ಮಾಡುದು ಗೊತ್ತಾಗ, ನಿಮ್ಮೊಟ್ಟಿಗೆ ಬರುವುದಾ ಬಿಡುವುದಾ, ಯಾಕೆ ಏನಾಯ್ತು? ಅಲ್ಲ ನೀವು ಹೇಳ್ತೀರಿ ಹೆಣ್ಣು ಅಂದ್ರೆ ಮಾಯೆ, ಮಾಯೆಯ ಬಗ್ಗೆ ವಾತ್ಸಲ್ಯ ತೋರಬಾರದು, ಜಗತ್ತೆಲ್ಲವೂ ಮಿಥ್ಯ, ಭಗವಂತ ಮನೆ ಸತ್ಯ ಸಾರ ಹೇಳ್ತೀರಿ. ಅದ್ರೆ ನನಗನ್ನಿಸ್ತದೆ ನಿಮ್ಮ ಹುಡುಗಿಯನ್ನು ಹಾಗೆ ಹೆಗಲಲ್ಲಿ ಹೊತ್ಕೊಂಡು ಬರಬಾರ್ದಿತ್ತು. ಹೋ ಹೋ ಮರಯ, ಆಪತ್ಕಾಲದಲ್ಲಿ ಅವಳಿಗೆ ನನ್ನಿಂದ ಆದ ಸಹಾಯ ಅದು. ನಾನು ಅವಳನ್ನು ಹೆಗಲಲ್ಲಿ ಇಳಿಸಿ ಸುಮಾರು ಹೋಗ್ತಾ ಇದ್ದು, ನೀನಿನ್ನೂ ಅವಳನ್ನು ತಲೆಯ ಮೇಲೆ ಹೊತ್ತುಕೊಂಡೇ ಇದೆಯಲ್ಲ, ಎಂತ ಮೂರ್ಖ ಮರಯ, ನಿನ್ನಂತಹ ಶಿಷ್ಯರು ನಾನು ಹೇಗೆ ಉದ್ಧರಿಸಿ? ಪುನರಪಿ ಮರಣಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂತ ಎಷ್ಟು ಸಲ ಹೇಳಿದ್ರು, ನಿನಗೆ ಅವಳು ಮಾತೇ ಇರುವುದು ಅರ್ಥವೇ ಆಗಲಿಲ್ಲ, ತಲೆಯಲ್ಲಿ ಇನ್ನೂ ಹೊತ್ತುಕೊಂಡಿದ್ದೀಯಲ್ವಾ. ಹಾಗಾಗಿ ನಾವು ಯಾವಾಗ ಹಾಕಿಕೊಳ್ತೇವೋ ಆಗ ನಮಗೆ ಧರ್ಮ ನಮ್ಮೊಟ್ಟಿಗಿರ್ತದೆ, ಯಾವಾಗ ನಾವು ಕಳಚಿ ಇಟ್ಟಿರ್ತೇವೋ ಆಗ ನಾವು ಆ ಧರ್ಮವನ್ನು ಅಂತುಕೊಳ್ಳುವುದಕ್ಕೆ ಸಮಯ ಕಾಯಬೇಕಾಗ್ತದೆ. ಯಾವ ಹೊತ್ತಿಗೂ ಧರ್ಮಗಳು ಒಂದೊಂದು ವಸ್ತುವಿಗೆ ಒಂದೊಂದು ರೀತಿ ಇರ್ತದೆ. ಪ್ರಾಣಿ ಧರ್ಮ ಬೇರೆ, ಮನುಷ್ಯ ಧರ್ಮ ಬೇರೆ, ಮಗುವಿನ ಧರ್ಮ ಬೇರೆ, ತಂದೆಯ ಧರ್ಮ ಬೇರೆ, ಪತ್ನಿಯ ಧರ್ಮ ಬೇರೆ. ಧರ್ಮ ಅಂದ್ರೆ ಇಲ್ಲಿ ಆಚರಣೆ ಅಂತ ಅರ್ಥ. ಆಚರಣೆ ಅಂತ ಒಂದು ಹುಲಿ ಮಾಡಿದ್ದು ಒಂದು ಮನುಷ್ಯನಿಗೆ ಧರ್ಮವಾಗಲಾರದು. ಒಬ್ಬ ರಾಕ್ಷಸ ವೇದಿಕೆಯಲ್ಲಿ ವಿಜೃಂಭಿಸುವುದಕ್ಕಾಗಿ ಬಹಳ ಚೆನ್ನಾಗಿ ಮಾತನಾಡ್ತಾನೆ, ಅವನ ಚಿತ್ರವನ್ನು ಚೆನ್ನಾಗಿ ಮಾಡ್ತಾನೆ. ಇವತ್ತು ನೀವು ಗಮನಿಸಿದ್ರೆ ನಮ್ಮ ಹಳ್ಳಿಯ ಕರಾವಳಿಯ ಜನಕ್ಕೆ ಒಂದು ಲಾಭ ಅಂದ್ರೆ ಯಕ್ಷಗಾನ. ಬಹಳ ಸಂತೋಷ ಪಟ್ಟು ಹೆಮ್ಮೆ ಪಟ್ಟು ಹೇಳ್ತೇನೆ, ನಮ್ಮ ಕರಾವಳಿಯ ನಮ್ಮ ಹಳ್ಳಿಯ ಎರಡು ಪದ ಬಳಸ್ತೇವೆ,
ಬಹಳ ದೊಡ್ಡ ಲಾಭ. ಯಾವ ಧಾರ್ಮಿಕ ಭಾಷಣವೂ ಅಗತ್ಯ ಇಲ್ಲ. ಒಂದು ಒಳ್ಳೆಯ ಅರ್ಥ ಹೇಳುವ ಒಬ್ಬ ತಾಳಮದ್ದಲೆಗಾರನ ಮುಂದೆ ಕೂತ್ಕೊಂಡ್ರೆ ನೀವು ಅಷ್ಟೂ ಹೊತ್ತು ಒಂದು ದೇವರ ಮುಂದೆ ಕೂತ್ಕೊಂಡಷ್ಟು ವಿನೀತರಾಗಿ ಕೇಳಿಸಿಕೊಳ್ತಾ ಇರ್ತೀರ. ಅಷ್ಟೂ ಹೊತ್ತು ನಿಮ್ಮ ಮನಸ್ಸು ತಾದಾತ್ಮ್ಯವಾಗಿಲ್ಲ. ರಾವಣ ಬಾರಿ ಎಡ್ಡೆ ಮಂಟೆ ಮಾರೆ ಅಂತ ಹೇಳಿ ಎದ್ದರೂ ಕೂಡ ನಿಮಗೆ ಗೊತ್ತಿದೆ ರಾವಣ ಮಾಡಿದ ತಪ್ಪುಗಳೇನು. ರಾಮ ಅದಕ್ಕೆ ಸರಿಯಾದ ಉತ್ತರ ಈ ವೇದಿಕೆಯಲ್ಲಿ ಕೊಡದೇ ಹೋದರು ನಿಮಗೆ ಗೊತ್ತಿದೆ. ರಾಮ ಯಾಕೆ ವಾಲಿಯನ್ನು ಕೊಂದ, ರಾಮ ಯಾಕೆ ರಾವಣನನ್ನು ಕೊಂದ, ಇದರ ಹಿಂದಿರುವ ವ್ಯಾಖ್ಯಾನ ಎಲ್ಲವೂ ನಿಮ್ಮಲ್ಲಿದೆ, ನಮ್ಮ ಹಳ್ಳಿಯ ಕರಾವಳಿಯ ಜನರಲ್ಲಿ. ಹಾಗಾಗಿ ಯಕ್ಷಗಾನದ ಆಸಕ್ತಿ ಹೊಂದಿರುವ ಯಾರು ಧಾರ್ಮಿಕತೆಯ ಬಗ್ಗೆ ತಿಳಿದಿಲ್ಲ ಅಂತ ವೇದಿಕೆಯಲ್ಲಿ ನಾನು ಹೇಳುವ ಹಾಗಿಲ್ಲ. ಹಾಗಾಗಿ ಏನಿದ್ರು ಧರ್ಮದ ನೆರಳಲ್ಲಿ ಈ ಹೊತ್ತಿಗೆ ನಾವೆಲ್ಲರೂ ಇದ್ದೇವೆ ಅಂದಾಗ ಬಹಳ ಸಂತೋಷವಾಗುವುದು. ಒಂದು ದೊಡ್ಡ ಮರದಡಿಯಲ್ಲಿ ನಾವಿದ್ದೇವೆ, ಬಹಳ ಖುಷಿಯಾಗ್ತದೆ ನಮಗೆ. ಎಷ್ಟು ಹೊತ್ತು ಆ ಮರದಡಿಯಲ್ಲಿದ್ದೇವೆ ಅಷ್ಟು ಹೊತ್ತು ನಾವು ತಂಪನ್ನು ಅನುಭವಿಸ್ತೇವೆ. ಬಿಟ್ಟು ಹೋದಾಗ ಮತ್ತೆ ನಮಗೆ ಬಿಸಿಲಾಗ್ತದೆ. ಆದರೆ ಮತ್ತೊಮ್ಮೆ ನಾನು ಯೋಚಿಸ್ತೇನೆ, ಬಿಟ್ಟು ಹೋದಾಗ ಮರದ ಬುಡಕ್ಕೆ ನಾನೇನು ಮಾಡಿ ಹೋದೆ? ಧರ್ಮ ನನ್ನನ್ನು ರಕ್ಷಿಸಿತು, ನಾನು ಧರ್ಮವನ್ನು ಹೇಗೆ ರಕ್ಷಿಸಿದೆ? ಧರ್ಮೋ ಏವ ಹತೋ ಹಂತಿ ಧರ್ಮೋ ರಕ್ಷತಿ ರಕ್ಷಿತ ಅಂತ ಒಂದು ವಾಕ್ಯ ಉಂಟು. ಯಾರು ಧರ್ಮವನ್ನು ಕೊಳ್ಳುತ್ತಾನೋ, ಧರ್ಮವನ್ನು ಕೊಳ್ಳುವುದಕ್ಕಾಗುವುದಿಲ್ಲ, ಯಾರು ಧರ್ಮವನ್ನು ಘಾತಿಗೊಳಿಸ್ತಾನೋ ಅವನನ್ನು ಧರ್ಮವೇ ಘಾತಿಗೊಳಿಸ್ತದೆ. ಕಾಯಬೇಡಿ, ನಿನ್ನಿಂದಾಗಲಿಲ್ಲ ಅಂತ ಅಳಬೇಡಿ. ಶಿಶುಪಾಲನ 100 ತಪ್ಪುಗಳಾಗುವಷ್ಟು ಹೊತ್ತು ಸುದರ್ಶನವನ್ನು ಗಟ್ಟಿ ಹಿಡ್ಕೊಂಡಿದ್ದ ಕೃಷ್ಣ. ಕೆಲವರು ಹೇಳಬಹುದು ಸುದರ್ಶನ ಬೀಗಿದು ಶಿಶುಪಾಲನ ತರಂಗ ಕಡ್ತೇನೆ, ಬೇಡಪ್ಪ, ಅವನು ಮಾಡಿದ ತಪ್ಪೇ ಅವನನ್ನು ಕೊಡುತ್ತದೆ. ಹಾಗಾಗಿ ಸುದರ್ಶನವನ್ನು ಗಟ್ಟಿ ಹಿಡ್ಕೊಂಡಿದ್ದ. ನೀವು ಭೀಷ್ಮಾರ್ಜುನ ಕೊನೆಯ ಪ್ರಸಂಗವನ್ನು ಕೇಳಿದರೆ ಗೊತ್ತಾಗ್ತದೆ, ಕೃಷ್ಣ ಭೀಷ್ಮರ ತಲೆಯನ್ನು ಕತ್ತರಿಸ್ತೇನೆ ಅಂತ ಚಕ್ರವನ್ನು ಎತ್ತಿ ಹಿಡಿದಾಗ ಒಳ್ಳೆ ಭೀಷ್ಮಾರ್ಜುನ ಹೇಳ್ತಾನೆ, ನೀನು ಹಿಡ್ಕೊಂಡದ್ದು ಸ್ವಾಮಿ ಚಕ್ರವನ್ನು, ಇಲ್ಲದಿದ್ದರೆ ಇಷ್ಟೊತ್ತಿಗೆ ನನ್ನನ್ನು ಕೊಡ್ತಿತ್ತು. ಯಾಕಂದ್ರೆ ಚಕ್ರಕ್ಕೆ ಗೊತ್ತಿದೆ, ಧರ್ಮಕ್ಕೆ ಗೊತ್ತಿದೆ. ಅಂಬರೀಷನ ಕಥೆ ನಿಮ್ಮಲ್ಲಿರಬಹುದು, ದುರ್ವಾಸನ ಕಥೆ ನಿಮ್ಮಲ್ಲಿರಬಹುದು, ಇವೆಲ್ಲವೂ ಹೇಳ್ತದೆ ಧರ್ಮವನ್ನು ಯಾರು ಘಾತಿಗೊಳಿಸ್ತಾರೋ ತಾವಿದ್ರೆ ಸಾಕು, ಒಂದು ಕಪ್ಪ ಹೊಡೆದ್ರೆ ಸಾಕು, ಕಪ್ಪ ಎದುರಿದ್ರೆ ಸರ್ಪದ ಹಾಗೆ. ಹಾಗೆ ಧರ್ಮವನ್ನು ರಕ್ಷಿಸ್ತಾನೋ ಅವನನ್ನು ಧರ್ಮವೇ ರಕ್ಷಿಸ್ತದೆ. ಯಾವ ಮರದ ಬುಡಕ್ಕೆ ಒಂದಿಷ್ಟು ನೀರನ್ನು ಹಾಕ್ತೇವೋ ಆ ಮರ ನಮ್ಮನ್ನು ಯಾವತ್ತಿಗೂ ರಕ್ಷಿಸ್ತದೆ. ಹಾಗಾಗಿ ಯಾವ ಧರ್ಮ ನಮ್ಮನ್ನು ಯಾವತ್ತಿಗೂ ಕಾವಲಾಗಿ ರಕ್ಷಿಸ್ತದೋ, ಕಾವಲಾಗಿ ರಕ್ಷಿಸ್ತದೋ, ನಮ್ಮ ಸುತ್ತ ಕಾವಲಾಗಿ ರಕ್ಷಿಸ್ತದೋ, ಆ ಧರ್ಮವನ್ನು ನಾವು ಸದಾ ಆಚರಿಸೋಣ ಸಾಕು, ಆಚರಿಸೋಣ.